ಹಲೋ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ನಿಶ್ಚಿತ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಬಂದು ಫ್ರಿಡ್ಜ್ ಟೂರ್ ಅಥವಾ ಹೌ ಟು ಆರ್ಗನೈಸ್ ಎ ಸ್ಮಾಲ್ ಫ್ರಿಡ್ಜ್ ಅನ್ನೋದ್ರ ಬಗ್ಗೆ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಾನು ನನ್ನ ಮನೆಯ ಫ್ರಿಡ್ಜನ್ನು ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಹಾಗೂ ಯಾವ ರೀತಿ ನೀಟಾಗಿ ಆ್ಯಂಡ್ ಹೈಜಿನಿಕ್ ಆಗಿ ಫ್ರಿಡ್ಜನ್ನು ಇಟ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಹಾಗೂ ಕಮೆಂಟ್ ಮಾಡಿ ಆ್ಯಂಡ್ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಸೊ ಇದು ನಮ್ಮ ಮನೆಯಲ್ಲಿರೋವಂಥ ಫ್ರಿಡ್ಜು ಡಬಲ್ ಡೋರ್ ಫ್ರಿಡ್ಜ್, LG ಫ್ರಿಡ್ಜ್, 2 ಕಂಪಾರ್ಟ್ಮೆಂಟ್ ಫ್ರಿಡ್ಜ್ ಆಗಿರುತ್ತೆ. ಸೊ ನಾನು ಅಪ್ಪರ್ ಕಂಪಾರ್ಟ್ಮೆಂಟು ಡೋರ್ನಲ್ಲಿ ಏನೇನು ಸ್ಟೋರ್ ಮಾಡಿದ್ದೀನಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಡೋರ್ನಲ್ಲಿ ಸ್ವಲ್ಪ ಮಸಾಲ ಪೌಡರ್ಗಳು ಆ್ಯಂಡ್ ಜಾಮ್ ಮತ್ತು ಹಪ್ಪಳ ಆ್ಯಂಡ್ ಉಪ್ಪಿನಕಾಯಿ ಶಾಶೆಟ್ಗಳು ಆ ಥರ ಏನಿರ್ತವೆ ಕೆಲವೊಂದು ಸಣ್ಣ ಪುಟ್ಟ ಐಟಮ್ಗಳನ್ನ ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸೊ ಈ ಮಸಾಲೆ ಪೌಡರ್ಗಳನ್ನ ನಾನು ಯಾಕೆ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿದ್ದೀನಿ ಅಂದರೆ ಕೆಲವೊಂದು ಮಸಾಲೆ ಪೌಡರ್ಗಳನ್ನ ನಾವು ಈಚೆ ಇಟ್ಟರೆ ಗಾಳಿಗೆ ಹಾಳಾಗಿ ಹೋಗ್ತವೆ. ಆದ್ದರಿಂದ ನಾನು ಕೆಲವೊಂದು ಚಿಲ್ಲಿ ಪೌಡರ್ ಆಗಿರಲಿ ಅಥವಾ ಅಂಗಡಿಯಿಂದ ನಾನು ಯಾವ ಪೌಡರ್ಗಳನ್ನ ತರ್ತೀನಲ್ಲ ಆ ಪೌಡರ್ಗಳು, ಇನ್ಸ್ಟ್ಯಾಂಟ್ ಪೌಡರ್ಗಳಂತ ಏನು ಹೇಳ್ತೀವಿ ಆ ಪೌಡರ್ಗಳನ್ನ ನಾನು ಈ ಥರ ಫ್ರಿಡ್ಜ್ ಡೋರಲ್ಲಿ ಸ್ಟೋರ್ ಮಾಡಿಟ್ಕೊಂಡಿರ್ತೀನಿ. ಅದೇ ರೀತಿ ಒಳಗಡೆ ಏನೇನಿದೆ ಅಂತ ನೋಡಿ. ಒಳಗಡೆ ಹಾಗೆ ಐಸ್ ಕ್ಯೂಬ್ಸ್ ಕೂಡ ನಾನು ಸ್ಟೋರ್ ಮಾಡಿಟ್ಟಿರ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಚಟ್ನಿ ಪುಡಿಗಳು ಕೂಡ ನಾನು ಸ್ಟೋರ್ ಮಾಡ್ಕೊತೀನಿ. ಆ್ಯಂಡ್ ಕಾರ್ನ್ಫ್ಲೋರು, ಮೈದಾ ಆ್ಯಂಡ್ ರವೆ, ಕಡಲೆ ಹಿಟ್ಟು, ಕಡಲೆ ಬೀಜ ಆ್ಯಂಡ್ ಕೆನೆ ನಾನು ಡೈಲಿ ತೆಗೆದು ಅದನ್ನು ಸ್ಟೋರ್ ಮಾಡಿ ತುಪ್ಪ ಮಾಡ್ಕೊತೀನಿ. ಹಂಗಾಗಿ ಅದನ್ನು ಕೂಡ ಅದರಲ್ಲೇ ಸ್ಟೋರ್ ಮಾಡಿದ್ದೀನಿ. ಯಾಕೆ ನಾನು ಕಡಲೆ ಬೀಜ, ಮೈದಾ, ರವೆ ಅವನ್ನೆಲ್ಲನೂ ನಾನು ಇದ್ರೊಳಗೆ ಇಟ್ಟಿದ್ದೀನಿ ಅಂದರೆ ಈ ಗೋವಾ ವೆದರ್ಗೆ ಅದೆಲ್ಲ ಬೇಗ ಹುಳ ಆಗುತ್ತೆ. ಸೊ ಯಾವ್ಯಾವ ಐಟಮ್ಸು ಬೇಗ ಹುಳ ಆಗುತ್ತೆ ಅನ್ನೋ ಐಟಮ್ಸ್ಗಳನ್ನೆಲ್ಲ ನಾನು ಅಂದರೆ ದಿನಸಿ ಹಾಕ್ಕೊಂಡು ಉಳಿದಿರೋ ಅಂಥ ಐಟಮ್ಸ್ಗಳನ್ನ ನಾನು ಅಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಕೆಳಗಿನ ಕಂಪಾರ್ಟ್ಮೆಂಟಲ್ಲಿ ನಾನು ಏನೇನು ಇಟ್ಟಿದ್ದೀನಿ ತೋರಿಸ್ತೀನಿ ಬನ್ನಿ. ಸೊ ನಾನು ಕೆಳಗಿನ ಡೋರ್ನಲ್ಲಿ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂದರೆ ಸಿಂಪಲಾಗಿ ನಾನು ಅರ್ಜೆಂಟಿಗೆ ಏನು ಬೇಕು ಅದನ್ನು ಇಟ್ಕೊಂಡಿದ್ದೀನಿ. ಇದು ಒಂದು ಚಾಕ್ಲೇಟ್ ಯಾವಾಗಲೂ ಇರುತ್ತೆ, ಏನಂದರೆ ನನ್ನ ಮಗನ ತಿನ್ನೋಕೆ ಬೇಕೋ ಅದಕ್ಕೆ ಇಟ್ಕೊಂಡಿರ್ತಾನೆ. ಅದೇ ರೀತಿ ಎಮರ್ಜೆನ್ಸಿಗೆ ಅಂತೇಳಿ ಒಂದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಇರುತ್ತೆ. ಆ್ಯಂಡ್ ಅದ್ರ ಕೆಳಗಡೆ ನೀವು ನೋಡೋದಾದರೆ ಉಪ್ಪಿನಕಾಯಿಗಳನ್ನ ನಾನು ಸ್ಟೋರ್ ಮಾಡ್ಕೊತೀನಿ. ಅದೇ ರೀತಿ ಕೆಚಪ್, ಆಮೇಲೆ ವಿನಿಗರ್ ಹಾಗೂ ವಾಟರ್ ಬಾಟಲ್ಗಳನ್ನ ನಾನು ಇಲ್ಲೇ ಸ್ಟೋರ್ ಮಾಡ್ಕೊತೀನಿ. ಸೊ ಆಮೇಲೆ ಅದರ ಕೆಳಗಿನ ಲೈನಲ್ಲಿ ಸೆಕ್ಷನಲ್ಲಿ ನಾನು ಏನು ಇಟ್ಟಿದ್ದೀನಿ ಅಂದರೆ ಇದೊಂದು ಜ್ಯೂಸ್ ಸೆಕ್ಷನ್ ಅಂತಲೇ ಹೇಳ್ಬೋದು, ಹಾಗೂ ಸಾಸ್ ಸೆಕ್ಷನ್ ಅಂತಲೇ ಹೇಳ್ಬೋದು. ಇಲ್ಲಿ ಕೆಳಗಡೆ ಫುಲ್ಲು ನಾನು ಜ್ಯೂಸ್ ಹಾಗೂ ಸಾಸ್ಗಳನ್ನ ನಾನು ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಒಳಗಡೆ ಏನೇನು ಸ್ಟೋರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದು ವೆಜಿಟೇಬಲ್ ಝೋನ್ ಅಥವಾ ಫ್ರೆಶ್ ಝೋನ್ ಅಂತ ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಫ್ರಿಡ್ಜಲ್ಲಿ ತರಕಾರಿಗಳು ಬೇಗ ಕೊಳಿಯಲ್ಲ ಹಾಗೂ ಕೆಟ್ಟೋಗಲ್ಲ, ತುಂಬ ಚೆನ್ನಾಗಿದೆ, ಫ್ರೆಶ್ ಆಗಿರುತ್ತೆ. ಆ್ಯಂಡ್ ನಾನು ಅದೇ ರೀತಿ ಈ ಥರ ಬ್ಯಾಗ್ಗಳನ್ನ ಯೂಸ್ ಮಾಡಿದ್ದೀನಿ ನಾನು. ಯಾಕಂದರೆ ಎಲ್ಲ ತರಕಾರಿಗಳನ್ನ ನಾವು ತಗೊಂಬಂದು ಈ ಬಾಕ್ಸ್ ಒಳಗಡೆ ಹಂಗೆ ಡಂಪ್ ಮಾಡಿದ್ರೆ ಸ್ವಲ್ಪ ಹೈಜಿನಿಕ್ ಆಗಿರೋದಿಲ್ಲ ಹಾಗೂ ಬೇಗ ಕೆಡೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ನಾನು ಈ ಥರ ಬ್ಯಾಗ್ಗಳನ್ನ ಯೂಸ್ ಮಾಡಿದ್ದೀನಿ. ಇದು ಆನ್ಲೈನಲ್ಲಿ ಸಿಗುತ್ತೆ. ಸೊ ಇದ್ರ ಲಿಂಕ್ ನಾನು ತುಂಬ ಹಿಂದೆನೇ ತೊಗೊಂಡಿದ್ದು. ಈ ಲಿಂಕ್ ನನಗೆ ಏನಾದರೂ ಸಿಕ್ಕಿದ್ರೆ ನಾನು ಶೇರ್ ಮಾಡಿರ್ತೀನಿ. ಸೊ ಅದೇ ರೀತಿ ನಾನು ಎಲ್ಲ ವೆಜಿಟೇಬಲ್ಸ್ಗಳನ್ನೂ ಇಲ್ಲಿ ನಾನು ಸ್ಟೋರ್ ಮಾಡ್ಕೊತೀನಿ. ಆ್ಯಂಡ್ ಅದ್ರ ಮೇಲ್ಗಡೆ ನೀವು ನೋಡೋದಾದರೆ ನಾನು ಈಗ ಅರ್ಜೆಂಟಿಗೆ ಬೇಕು ಅನ್ನೋ ತರಕಾರಿಗಳನ್ನ ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ, ಹೂಕೋಸು ಮತ್ತು ಕುಂಬಳಕಾಯಿ ಅವೆಲ್ಲ ಏನಂದರೆ ಅರ್ಜೆಂಟಿಗೆ ಬೇಕಿರುತ್ತೆ. ಸೊ ಅದನ್ನು ನಾನು ಇಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ಮೇಲ್ಗಡೆ ನೀವು ನೋಡೋದಾದರೆ ಈ ಚಿಲ್ಲಿ ಮತ್ತು ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಉಳಿದಿರೋ ಕಾಯಿ ಎಲ್ಲನೂ ನಾನು ಇಲ್ಲಿ ಮೇಲೆ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ನೀವು ನೋಡೋದಾದರೆ ನಾನು ಈಗ ಲೆಫ್ಟ್ ಓವರ್ ಫುಡ್ ಏನಿರುತ್ತೆ ಅದನ್ನು ಸ್ಟೋರ್ ಮಾಡ್ಕೊಂಡಿರ್ತೀನಿ. ಇಲ್ಲ ಅಂದರೆ ಅದಕ್ಕಾಗಿ ಈ ಸೆಕ್ಷನ್ ಇಟ್ಕೊಂಡಿರ್ತೀನಿ. ಇಲ್ಲ ಅಂದರೆ ಅದಿಲ್ಲ ಅಂದರೆ ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲಿ ಏನು ಪ್ರಿಪೇರ್ ಮಾಡಿದ್ದೀನಿ ಅದನ್ನು ಇಟ್ಟಿದ್ದೀನಿ.
ಆಲ್ಮೋಸ್ಟ್ ನಾನು ಫ್ರಿಜ್ಜಲ್ಲಿ ಏನು ಲೆಫ್ಟ್ ಓವರ್ ಫುಡ್ ಇಡೋಲ್ಲ. ಈ ಥರ ಸ್ವೀಟ್ಸ್ ಆ ಥರ ಏನಾದರೂ ಮಾಡಿದರೆ ಮಾತ್ರ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಅದು ಫುಲ್ ಅದ್ರ ಮೇಲಿನ ಸೆಕ್ಷನ್ ನೋಡಿದ್ರೆ ಒಂದು ನೀರಿನ ಬಾಟಲ್ ಹಾಗೂ ಹಾಲು ಯಾವಾಗಲೂ ಇರುತ್ತೆ. ಆ್ಯಂಡ್ ಅದೇ ರೀತಿ ಚಿಕನ್ನು, ಇದು ನಮ್ಮ ಡಾಗ್ಗಳಿಗಾಗಿ ಚಿಕನ್ ತಂದು ಇಟ್ಕೊಂಡಿರ್ತೀನಿ. ಒಂದು 3-4 ದಿನಕ್ಕೆ ಬೇಕಾದಷ್ಟು ಚಿಕನ್ ಒಂದೇ ಸಲ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಅದನ್ನು ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೊಡ್ಬೋದು. ಅದೇ ರೀತಿ ಈ ಕುಂಬಳಕಾಯಿ ಅದನ್ನೆಲ್ಲ ನಾನು ಯಾಕೆ ಕೈಗೆ ಸಿಗಬೇಕು ಅಂತಂದರೆ, ಇದನ್ನೆಲ್ಲ ನಾನು ಡಾಗಿಗೆ ಯೂಸ್ ಮಾಡೋದ್ರಿಂದ ಫ್ರೂಟ್ ಪ್ರಿಪೇರ್ ಮಾಡಬೇಕಾದ್ರೆ ಈಸಿಯಾಗಿ ಕೈಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಫ್ರಿಡ್ಜ್ ಮೇಲ್ಗಡೆ ನಾನೊಂದು ಸಣ್ಣದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಅದೇ ರೀತಿ ಚಾಕ್ಲೇಟ್ಸ್ ಡಬ್ಬಗಳು ಮತ್ತು ಚವನ್ ಬ್ರಷು ಆ್ಯಂಡ್ ಕ್ಲೀನ್ ಮಾಡೋಕ್ಕೆ, ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕೆ ಒಂದು ಕೋಲಿನ ಇಟ್ಕೊಂಡಿದ್ದೀನಿ. ಸೊ ಏನಂದರೆ ಹೆವಿ ಯಾವುದು ಕೂಡ ಹೆವಿ ಐಟಮ್ಸ್ಗಳು ಫ್ರಿಡ್ಜಿನ ಮೇಲೆ ಇಡಬಾರ್ದು. ಹಂಗಾಗಿ ಇಷ್ಟನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಸೊ ಫ್ರಿಜ್ಜು ಯಾವಾಗಲೂ ಹೈಜಿನಿಕ್ ಆಗಿರಬೇಕು, ಆರ್ಗನೈಸ್ಡ್ ಆಗಿರಬೇಕು ಅಂತಂದರೆ ಅದಕ್ಕೆ ಟಿಪ್ಸ್ ಏನಂತಂದರೆ, ಬ್ಯಾಗ್ಗಳು ಯೂಸ್ ಮಾಡಿ. ವೆಜಿಟೇಬಲ್ನ ಸ್ಟೋರ್ ಮಾಡೋದಕ್ಕೆ ಬ್ಯಾಗ್ಗಳು ಯೂಸ್ ಮಾಡಿ, ಅಥವಾ ಆನ್ಲೈನ್ನಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಸ್ಟೋರೇಜ್ ಬಾಕ್ಸ್ಗಳು, ಬ್ಯಾಗ್ಗಳು ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಂಗಾಗಿ ನೀವು ಯಾವ ವೆಜಿಟೇಬಲ್ ಬೇಕೋ ಅದು ಅರ್ಜೆಂಟಾಗಿ ಸಿಗುತ್ತೆ ಆ್ಯಂಡ್ ಹೈಜಿನಿಕ್ ಆಗಿ ಕೂಡ ಇರುತ್ತೆ. ಅದೇ ರೀತಿ ಒಂದೊಂದು ಸೆಕ್ಷನ್ಗಳನ್ನ ಕೂಡ, ಈ ಸೆಕ್ಷನ್ ತರಕಾರಿಗೆ, ಈ ಸೆಕ್ಷನ್ ಲೆಫ್ಟ್ ಓವರ್ ಫುಡ್ಡಿಗೆ, ಈ ಸೆಕ್ಷನ್ ಹಾಲಿಗೆ ಅನ್ನೋ ಥರ ನಾವು ಮೇಂಟೈನ್ ಮಾಡ್ಕೊಂಬಂದಾಗ ಫ್ರಿಡ್ಜ್ ನೀಟಾಗಿರುತ್ತೆ. ಈ ರೀತಿ ಹೈಜಿನಿಕಾಗಿ ಮೇಂಟೈನ್ ಮಾಡ್ಕೋಬೋದು ನಾವು. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಉಪಯೋಗ ಆಗಿದೆ, ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಥ್ಯಾಂಕ್ ಯು.